ಪಕ್ಷಿಗಳು ನೋಡೋದಕ್ಕೆ ಎಷ್ಟು ಸುಂದರವಾಗಿರುತ್ತೋ ಅಷ್ಟೇ ಡೇಂಜರಸ್ ಕೂಡ ಹೌದು. ಅಂದಹಾಗೆ ಇವತ್ತಿನ ವಿಡಿಯೋದಲ್ಲಿ ನೋಡೋದಕ್ಕೆ ಸುಂದರವಾಗಿರುವ ಪಕ್ಷಿಗಳ ಬಗೆಗಿನ ಭಯಾನಕ ರೂಪವನ್ನ ನೋಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಮರಿದೇ ಕ್ಲಿಕ್ ಮಾಡಿ. ಯುರೋಪಿಯನ್ ಹೇರಿಂಗಲ್ ಈ ಪಕ್ಷಿ ನೋಡೋದಕ್ಕೆ ಸುಂದರವಾಗಿದೆ, ಆದರೆ ಇದು ಅತ್ಯಂತ ಅಪಾಯಕಾರಿ. ಈ ಪಕ್ಷಿಗಳು ಯುರೋಪಿನಾದ್ಯಂತ ಕಂಡುಬರುತ್ತೆ. ಈ ಪಕ್ಷಿಯ ರೆಕ್ಕೆ ಬರೋಬ್ಬರಿ 49ರಿಂದ 60 ಇಂಚಿನಷ್ಟಿರುತ್ತೆ. ಜೊತೆಗೆ 2.6 ಇಂಚಿನಷ್ಟು ರೇಸರ್ ಶಾರ್ಪ್ನಂತಹ ಕೊಕ್ಕನ್ನ ಇವು ಹೊಂದಿರ್ತವೆ. ಈ ಹಕ್ಕಿ ಹೆಚ್ಚಾಗಿ ಗೂಡು ಕಟ್ಟುವ ಸಮಯದಲ್ಲಿ ಮತ್ತು ದಾಳಿ ಮಾಡುವ ಸಮಯದಲ್ಲಿ ತುಂಬಾನೇ ಭಯಂಕರವಾಗಿರುತ್ತೆ. ಈ ಪಕ್ಷಿಗಳು ಗುಂಪು ಗುಂಪಾಗಿ ಬಂದು ದಾಳಿಯನ್ನ ಮಾಡ್ತವೆ. ಈ ಪಕ್ಷಿ ಒಂದೇ ಇದ್ದಾಗ ಬೇರೆ ಪಕ್ಷಿಗಳು ತೊಂದರೆ ಕೊಡೋಕೆ ಬಂದ್ರೆ ಈ ಹೇರಿಂಗಲ್ ಇತರ ಪಕ್ಷಿಗಳನ್ನ ಕರೆದು ದಾಳಿ ಮಾಡುವ ಸಾಮರ್ಥ್ಯವನ್ನ ಹೊಂದಿದೆ. ಇದು ಮನುಷ್ಯರಿಗೂ ಅತ್ಯಂತ ಡೇಂಜರಸ್. ಗ್ರೇಟ್ ನಾರ್ದರ್ನ್ ಲೂನ್ ಈ ಪಕ್ಷಿ ಕೂಡ ನೋಡೋದಕ್ಕೆ ಸುಂದರವಾಗಿದೆ, ಆದರೆ ಇದು ಕೂಡ ಡೇಂಜರಸ್ ಪಕ್ಷಿ. ಈ ಪಕ್ಷಿಗಳು ಬರೋಬ್ಬರಿ 24ರಿಂದ 39 ಇಂಚುಗಳಷ್ಟು ಉದ್ದವಾಗಿ ಬೆಳಿತವೆ ಮತ್ತು ಇದರ ರೆಕ್ಕೆಗಳು ಬರೋಬ್ಬರಿ 60 ಇಂಚಿನಷ್ಟಿರುತ್ತವೆ. ಇವುಗಳನ್ನ ವಲಸೆ ಹಕ್ಕಿಗಳು ಅಂತ ಕೂಡ ಕರೆಯಲಾಗುತ್ತೆ. ಈ ಹಕ್ಕಿ ಮನುಷ್ಯನಿಗೆ ಹೆಚ್ಚಾಗಿ ಅಪಾಯಕಾರಿ. ಮನುಷ್ಯರು ಎದುರು ಸಿಕ್ಕಿದ್ರೆ ಅಟ್ಯಾಕ್ ಮಾಡಿಬಿಡುತ್ತೆ. ಇನ್ನು ಪೆಲಿಕಾನ್ ಈ ಪಕ್ಷಿ ಬಾತುಕೋಳಿಯಂತೆ ಕಾಣಿಸುತ್ತೆ. ಇದರ ಕೆಲಸ ನೀರಿನ ಒಳಗಿರುವ ಮೀನುಗಳನ್ನ ತಿನ್ನೋದು ಅಂತ ನೀವು ಅಂದ್ಕೊಂಡ್ರೆ ನಿಮ್ಮ ಊಹೆ ತಪ್ಪು. ಯಾಕಂದ್ರೆ ಈ ಡೇಂಜರಸ್ ಪಕ್ಷಿ ಬೇರೆ ಪಕ್ಷಿಯನ್ನ ಬೇಟೆಯಾಡಿ ತಿನ್ನುತ್ತೆ. ಇದಕ್ಕೆ ತುಂಬಾ ಹಸಿದಾಗ ಎದುರಿಗೆ ಯಾವ ಪಕ್ಷಿ ಸಿಗುತ್ತೋ ಅದೇ ಇದರ ಆಹಾರ ಆಗಿರುತ್ತೆ. ಮುಖ್ಯವಾಗಿ ಪಾರಿವಾಳಗಳು ಇದರ ಕೈಗೆ ಸಿಕ್ಕಿ ಆಹಾರವಾಗಿ ಬಿಡುತ್ತೆ. ಇನ್ನು ಇದಕ್ಕೆ ಬಲಿಯಾಗುವ ಪಕ್ಷಿಗಳು ಇದು ಕೂಡ ಪಕ್ಷಿ ಅಲ್ವಾ, ಏನೂ ಮಾಡೋದಿಲ್ಲ ಅಂತ ಇದರ ಹತ್ತಿರಕ್ಕೆ ಹೋಗುತ್ತೆ. ಆದ್ರೆ ಇದನ್ನೇ ಅವಕಾಶವನ್ನಾಗಿ ಮಾಡುವ ಈ ಪೆಲಿಕಾನ್ ಹಕ್ಕಿಗಳು ಅದನ್ನ ನುಂಗಿ ಬಿಡುತ್ತವೆ. ಇವಿಷ್ಟು ಅತ್ಯಂತ ಡೇಂಜರಸ್ ಆದ ಪಕ್ಷಿಗಳು. ಈ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ. ನಮ್ಮ ಚಾನೆಲ್ನ ಮರಿದೇ ಸಬ್ಸ್ಕ್ರೈಬ್ ಮಾಡಿ.